ಸಹೋದರ ಸಹೋದರಿಯರಿಗೆ ನಮಸ್ಕಾರಗಳು. ಎಜುಕೇಷನ್ ಆ್ಯಂಡ್ ಎಂಟರ್ಟೈನ್ಮೆಂಟ್ ವಿತ್ ಎಮ್ ಜಿ ಕೆ ಚಾನೆಲ್ಗೆ ಸ್ವಾಗತ. ಇದೀಗ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಫಿಟ್ ಇಂಡಿಯಾ ಕ್ವಿಜ್ ಕಾಂಟೆಸ್ಟ್ 2021 ಶಾಲಾ ನೋಂದಣಿ ಅಂದರೆ ಶಾಲಾ ರಿಜಿಸ್ಟ್ರೇಷನ್ ಮಾಡುವ ಒಂದು ಸಂದರ್ಭ, ಮತ್ತು ಇದು ಕಡ್ಡಾಯವಾಗಿ ಎಲ್ಲರೂ ಮಾಡಲೇಬೇಕಾಗಿರುವುದರಿಂದ ನಾವು ಈ ಫಿಟ್ ಇಂಡಿಯಾ ಕ್ವಿಜ್ ಕಾಂಟೆಸ್ಟ್ನಲ್ಲಿ ಯಾವ ರೀತಿ ಶಾಲೆಯನ್ನು ನಾವಿಲ್ಲಿ ನೋಂದಾಯಿಸಬೇಕು ಅಂದರೆ ರಿಜಿಸ್ಟ್ರೇಷನ್ ಮಾಡಬೇಕು ಅನ್ನೋದು ಒಂದನೇ ಹಂತ. ಆದರೆ ಎರಡನೇ ಹಂತದಲ್ಲಿ ಇಲ್ಲಿ ಇಬ್ಬರು ಮಕ್ಕಳನ್ನು ಈ ಫಿಟ್ ಇಂಡಿಯಾ ಕ್ವಿಜ್ ಕಾಂಟೆಸ್ಟ್ನಲ್ಲಿ ನಾವು ಯಾವ ರೀತಿ ಅಲ್ಲಿ ನಾಮಿನೇಷನ್ ಮಾಡಬೇಕು ಅನ್ನುವಂಥ ಒಂದು ಡೀಟೇಲ್ಸನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಈಗ ಮೊದಲನೇ ಹಂತದಲ್ಲಿ ಫಿಟ್ ಇಂಡಿಯಾ ಕ್ವಿಜ್ ಕಾಂಟೆಸ್ಟ್ನಲ್ಲಿ ನಮ್ಮ ಶಾಲೆಯನ್ನು ಯಾವ ರೀತಿ ನೋಂದಾಯಿಸಬೇಕು ಅನ್ನೋದು ಇರೋದರಿಂದ ಸೊ ಇದನ್ನು ಮೊದಲನೇ ವಿಡಿಯೋದಲ್ಲಿ ನಾನು ತೋರಿಸಿ ನೆಕ್ಸ್ಟ್ ವಿಡಿಯೋದಲ್ಲಿ ಎರಡು ವಿದ್ಯಾರ್ಥಿಗಳನ್ನು ಅಥವಾ ಇಬ್ಬರು ವಿದ್ಯಾರ್ಥಿಗಳನ್ನು ಯಾವ ರೀತಿ ನೋಂದಾಯಿಸ್ಬೇಕಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಆದ್ದರಿಂದ ಮೊದಲ 100,000 ಜನರಿಗೆ ಉಚಿತವಾಗಿ ಇಲ್ಲಿ ನೋಂದಣಿ ಮಾಡಲು ಅವಕಾಶವಿರೋದ್ರಿಂದ ನಾವು ಬೇಗ ಬೇಗನೆ 100,000 ಆಗುವ ಒಳಗೆ ನಾವು ಎಲ್ಲರೂ ನೋಂದಣಿ ಮಾಡ್ಕೋಬೇಕಾಗಿರೋದ್ರಿಂದ ಬೇಗನೆ ನಾವು ನೋಂದಾಯಿಸಿದರೆ ಭಾಳ ಒಳ್ಳೆಯದು ಅಂತ ಹೇಳ್ತಾ, ಯಾಕಂದರೆ ನೆಕ್ಸ್ಟ್ 100,000 ಆದ ನಂತರ ಎಲ್ಲರೂ ಕಡ್ಡಾಯವಾಗಿ ನಾವಲ್ಲೇ ಶುಲ್ಕವನ್ನು ಸಂದಾಯ ಮಾಡಿ ನೋಂದಾಯಿಸಬೇಕಾಗುವಂಥ ಪರಿಸ್ಥಿತಿ ಬರ್ಬೋದು. ಆದ್ದರಿಂದ ಹೇಗೆ ಮಾಡಬೇಕನ್ನೋದನ್ನು ಹೇಳ್ತಾ ಇದ್ದೀನಿ. ಈಗ ನಾವು ನೇರವಾಗಿ ಇಲ್ಲಿ www.fitindia.com ಅಂತ ಹೊಡೆದಾಗ ಇಲ್ಲಿ ನಮಗೆ ಒಂದು ಈ ರೀತಿ ಹಲವಾರು ಲಿಂಕ್ಗಳು ಓಪನ್ ಆಗ್ತವೆ. ಒಂದು ನಿಮಿಷ, www.fitindia.gov.in/registration ಅಂತ ಇದೆ. ಸೊ ಈ ರೀತಿ ಇಲ್ಲಿ ಹಲವಾರು ವೆಬ್ ಲಿಂಕ್ಗಳು ಓಪನ್ ಆಗ್ತವೆ. ಇಲ್ಲಿ ನಮಗೆ ಬೇಕಾಗಿರುವಂಥ ವೆಬ್ ಲಿಂಕು ಫಿಟ್ ಇಂಡಿಯಾ ಕ್ವಿಜ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿರಿ. ನಮಗೆ ಬೇಕಾಗಿರುವಂಥ ಒಂದು ಲಿಂಕು ಇಲ್ಲಿದೆ, ಅದು ಫಿಟ್ ಇಂಡಿಯಾ ಕ್ವಿಜ್ ಅನ್ನುವಂಥದ್ದು. ಸೊ ಅದನ್ನು ಇಲ್ಲೇ ಕಾಣ್ತಾ ಇದೆ. ಸೊ ತಾವು ನೋಡ್ಬೋದು ಇಲ್ಲೇ, ಇನ್ನೊಂದು ಸಲ ನಾನು ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿರಿ. ಇದು ಫಿಟ್ ಇಂಡಿಯಾ ಕ್ವಿಜ್ ಅನ್ನೋದು ಈ ಲಿಂಕ್ನಲ್ಲಿ ನಾವು ಈಗ ಮಾಡಬೇಕಾಗಿರೋದು. ಅದರಿಂದ ನಾವು ನೇರವಾಗಿ ಏನು ಮಾಡಬೇಕು, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟು ಈ ರೀತಿ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆದ ತಕ್ಷಣ ಫಿಟ್ ಇಂಡಿಯಾ ಕ್ವಿಜ್ ಅಂತ ಇದೆ, ಹೌದಾ. ಲಾಸ್ಟ್ ಡೇಟ್ ಫಾರ್ ರಿಜಿಸ್ಟ್ರೇಷನ್ 15th October 2021, ಬಟ್ 100,000 ಜನರಿಗೆ ಉಚಿತವಾಗಿರುತ್ತೆ ಫಸ್ಟ್ ಟೈಮು. ನೆಕ್ಸ್ಟು ಅದು ಶುಲ್ಕ ಸಹಿತ ಇರ್ತದೆ. ಆದ್ದರಿಂದ ನಾವು ನೇರವಾಗಿ ಇಲ್ಲೇ ಕ್ಲಿಕ್ ಮಾಡಬೇಕು. ಇಲ್ಲಿ ಈ ಥರ ಕ್ಲಿಕ್ ಮಾಡಿದಾಗ, ರಿಜಿಸ್ಟ್ರೇಷನ್ನಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಈ ಥರ ವೆಬ್ ಪೇಜ್ ಓಪನ್ ಆಗುತ್ತೆ. ಸೊ ತಾವು ನೋಡ್ತಾ ಇದ್ದೀರಾ, ಇಲ್ಲೇ ಮತ್ತೆ ಒಂದು ಇದು ಕಾಣ್ತಾ ಇದೆ, ಇಲ್ಲಿ ಒಂದು ವೆಬ್ ಪೇಜು. ಸೊ ಇಲ್ಲಿ ತಾವು ನೋಡ್ತಾ ಇರ್ಬೋದು ಫಿಲ್ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ಇಲ್ಲೇ ನಾನು ರೆಕ್ಟ್ಯಾಂಗಲ್ ರೆಡ್ ಮಾರ್ಕಲ್ಲಿ ಹಾಕಿದ್ದೀನಿ. ಸೊ ಅದರಲ್ಲಿ ಹೋಗಿ ನಾವೀಗ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈಗ ಇಲ್ಲಿ ಕಾಣಿಸ್ತಾ ಇದೆ. ಈಗ ನಾನು ಫಿಲ್ ರಿಜಿಸ್ಟ್ರೇಷನ್ ಫಾರ್ಮ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದೆ. ಈ ರೀತಿ ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸ್ಕೂಲ್ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ಬರುತ್ತೆ. ಈ ಫಾರ್ಮ್ನಲ್ಲಿ ನಾವೆಲ್ಲ ಮಾಹಿತಿಯನ್ನು ತುಂಬಬೇಕು. ಉದಾಹರಣೆಗೆ ಹೇಳಬೇಕಂದ್ರೆ ಇಲ್ಲಿ ನಮ್ಮ ಶಾಲೆಯ ಹೆಸರು ಏನಿದೆ ಅದನ್ನು ಹಾಕಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಶಾಲೆಯ ಹೆಸರು ಕೆ ಪಿ ಎಸ್ GHPS ಬಾಯ್ಸ್ ಹನ್ನಮ್ಮ ಸಾಗರ ಈ ಥರ ಹಾಕಿದೆ. ಸ್ಕೂಲ್ ಅಡ್ರೆಸ್ ಅಂದಾಗ ತಾಲೂಕು ಕುಷ್ಟಗಿ ಡಿಸ್ಟಿಕ್ ಕೊಪ್ಪಳ ಅಂತ ಹಾಕಬೇಕು. ನಿಮ್ಮದು ಯಾವುದಿರುತ್ತೆ ಅದನ್ನು ಹಾಕ್ರಿ. ನೆಕ್ಸ್ಟ್ ಸ್ಟೇಟ್ ಅಂದಾಗ ಇದು ಕರ್ನಾಟಕ. ನೆಕ್ಸ್ಟು ಡಿಸ್ಟಿಕ್ ಅಂದಾಗ ಇಲ್ಲಿ ಬಾಗಲಕೋಟೆ ಬಂದಿದೆ, ನಾವು ಅದನ್ನು ಕೊಪ್ಪಳ ತೋಬೇಕು. ನೆಕ್ಸ್ಟ್ ಬ್ಲಾಕ್ ಅಂದಾಗ ಅಲ್ಲಿ ಏನು ಬರುತ್ತೆ, ಹನ್ನಮ್ಮ ಸಾಗರ ಬ್ಲಾಕ್ ಅಂದಾಗ, ಸಾರಿ, ಬ್ಲಾಕ್ ಅಂದಾಗ ನಾವು ಏನು ಮಾಡಬೇಕು, ಕುಷ್ಟಗಿ ಬ್ಲಾಕ್ ಕುಷ್ಟಗಿ ಬರುತ್ತೆ. ಪಿನ್ಕೋಡ್ ಬಂದುಬಿಟ್ಟು
5832 81 ಆಗುತ್ತೆ. ಸೊ ನೆಕ್ಸ್ಟು ಇಲ್ಲಿ ಇಮೇಲ್ ಅಡ್ರೆಸ್ ಇದೆ, ಇಮೇಲ್ ಅಡ್ರೆಸ್ಸನ್ನು ನೀವು ನಿಮ್ಮದಾದರೂ ಹಾಕೋಬೋದು ಅಥವಾ ಪಿ ಟೀಚರ್ದಾದರೂ ಹಾಕ್ಬೋದು. ಮತ್ತು ಇಲ್ಲಿ ಒಂದು ಅಲ್ಲಿ ಏನು ಕೊಟ್ಟಿರ್ತಾರೆ ಒಂದು ಮೊಬೈಲ್ ನಂಬರ್ ಇರುತ್ತೆ, ಆ ಮೊಬೈಲ್ ನಂಬರ್ ಕೂಡ ಹಾಕಬೇಕು. ಸೊ ಇಲ್ಲಿ ಸ್ಟೇಟ್ ಎಜುಕೇಷನ್ ಬೋರ್ಡ್ ಅಂತ ಇರುತ್ತೆ, ಅಫಿಲಿಯೇಟೆಡ್ ಬೋರ್ಡ್ ಆಫ್ ಸ್ಕೂಲ್ ಅಂದರೆ ನಮ್ಮ ಸ್ಕೂಲು ಯಾವ ಸ್ಟೇಟ್ ಎಜುಕೇಷನ್ಗೆ ಸಂಬಂಧಪಟ್ಟಿದೆಯೋ, ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಿದೆಯೋ, ಐ ಸಿ ಐ ಸಿಗೆ ಸಂಬಂಧಪಟ್ಟಿದೆಯೋ ಅನ್ನೋದನ್ನು ಇಲ್ಲಿ ಹಾಕಬೇಕು. ಇಷ್ಟೆಲ್ಲ ಆಪ್ಷನ್ ಬರ್ತವೆ, ಸಿ ಬಿ ಎಸ್ ಸಿ, ಸಿ ಐ ಸಿ, ಐ ಸಿ ಎಸ್ ಸಿ, ಸ್ಟೇಟ್ ಎಜುಕೇಷನ್ ಬೋರ್ಡ್, ಅದರ್ಸ್ ಸ್ಟೇಟ್ ಎಜುಕೇಷನ್ ಬೋರ್ಡ್. ಸೊ ಇಲ್ಲಿ ನಾವು ಮೇಲ್ ಐ ಡಿ ಹಾಕಬೇಕು, ಮತ್ತು ಅದನ್ನು ಹಾಕ್ತೀನಿ ನೆಕ್ಸ್ಟ್ ಹಂತದಲ್ಲಿ ಹಾಕ್ತೀನಿ ಅದನ್ನು ಮೇಲ್ ಐ ಡಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಏನು ಮಾಡ್ಬೇಕು ನೋಡ್ರಿ, ಇಲ್ಲಿ ಸ್ಟೇಟ್ ಆಗಿದ್ದಾಗ ಇಲ್ಲಿ ಡೀಟೇಲ್ಸ್ ಅಬೌಟ್ ದ ಹೆಡ್ ಮಾಸ್ಟರ್ ಅಂತಿದೆ, ಇಲ್ಲಿ ಹೆಡ್ ಮಾಸ್ಟರ್ ಹೆಸರು ಹಾಕಬೇಕು. ಫಾರ್ ಎಕ್ಸಾಂಪಲ್ ಹೆಡ್ ಮಾಸ್ಟರ್ ಹೆಸರು, ನಮ್ಮ ಹೆಡ್ ಮಾಸ್ಟರ್ ಹೆಸರು ನಂದ ಲಾಲ ದಲಭಂಜನ್ ಇಲ್ಲಿ ಹಾಕಿದೆ. ನೆಕ್ಸ್ಟು ಮೊಬೈಲ್ ನಂಬರ್ ಹಾಕಬೇಕು, ಆಮೇಲೆ ಅವ್ರದ್ದು ಮೇಲ್ ಐ ಡಿ ಹಾಕಬೇಕು. ಎರಡೂ ಹಾಕಿದಾಗ ಅಲ್ಲಿ ರಿಜಿಸ್ಟ್ರೇಷನ್ ಅಂತ ಅನ್ನಬೇಕು. ಸೊ ಇಲ್ಲಿ ಈ ಪ್ರೀ ಫಿಲ್ಅಪ್ ಡಾಟಾ ಎಲ್ಲ ನಾನು ಫಿಲ್ಅಪ್ ಮಾಡ್ತೀನಿ. ಸೊ ಇನ್ನೊಂದ್ಸಲ ನೋಡಿ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಈ ಥರ ಎಲ್ಲ ಫ್ರೀ ಫಿಲ್ಅಪ್ ಡಾಟಾ ಮಾಡ್ಕೋಬೇಕು ಎಲ್ಲ. ಇಲ್ಲಿ ಮೇಲ್ ಐ ಡಿ ಸ್ಕೂಲಿಂದು, ಆಮೇಲೆ ಸ್ಕೂಲ್ ಡೈಸ್ ನಂಬರು, ಆಮೇಲೆ ಎಚ್ ಎಮ್ ನಂಬರು, ಆಮೇಲೆ ಇಲ್ಲಿ ಒಂದು ನಂಬರನ್ನು ಹಾಕಿ. ನೆಕ್ಸ್ಟು ಇಲ್ಲಿ ಒಂದು ನಂಬರ್ ಆಪ್ಷನಲ್ ಇರುತ್ತೆ, ಆ ನಂಬರ್ ಕೂಡ ಹಾಕ್ಬೋದು, 9663387 26. ಇದು ನಮ್ಮ ಎಚ್ ಎಮ್ ಅವ್ರ ನಂಬರು. ಹಾಕಿದ್ಮೇಲೆ ಇಲ್ಲೇ ರಿಜಿಸ್ಟರ್ ಅಂತ ಅನ್ನಬೇಕು. ರಿಜಿಸ್ಟರ್ ಅಂತ ಅಂದಾಗ ಅಲ್ಲೇ ನೀವು ಹಾಕಿರತಕ್ಕಂಥ ಮೊಬೈಲ್ ನಂಬರ್ಗೆ ಮತ್ತು ಇದಕ್ಕೆ ನೀವು ಹಾಕಿರ್ತಕ್ಕಂಥ ಮೊಬೈಲ್ ನಂಬರ್ ಮತ್ತು ಮೇಲ್ ಐ ಡಿಗೆ ಅಲ್ಲಿ ಒ ಟಿ ಪಿ ಹೋಗುತ್ತೆ, ಆ ಒ ಟಿ ಪಿಯನ್ನು ಕ್ಲಿಕ್ ಮಾಡಬೇಕು. ಈಗ ಇವರ ಅಪ್ಲಿಕೇಶನ್ ಐ ಡಿ ಈಸ್ ಅಂತ ಬಂತು, ಅದನ್ನು ನೋಟ್ ಡೌನ್ ಮಾಡ್ಕೋಬೇಕು. ಓಕೆ ಅಂತ ಕೊಟ್ಟ ಮೇಲೆ ಇಲ್ಲೇ ನಿಮಗೆ ಇಲ್ಲೇ ಒ ಟಿ ಪಿ ಯಾವ ನಂಬರ್ಗೆ ಒ ಟಿ ಪಿ ಹೋಗಿದೆ ಅನ್ನೋದು ಇಲ್ಲಿ ಬರ್ತಾ ಇದೆ, ಅದನ್ನು ನಾವಲ್ಲಿ ಎಂಟ್ರಿ ಮಾಡಬೇಕು. ಒ ಟಿ ಪಿ ಎಂಟ್ರಿ ಮಾಡಬೇಕು, ನೀವು ಕೊಟ್ಟಿರ್ತಕ್ಕಂಥ ನಂಬರ್ಗೆ ಒ ಟಿ ಪಿ ಬರ್ತೈತೆ, ಅದನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಹಂತದಲ್ಲಿ ಇಲ್ಲೇ ಪ್ರೊಸೀಡ್ ಒ ಟಿ ಪಿ ಮೊಬೈಲ್ ನಂಬರ್ಗೆ ಮತ್ತು ಜಿಮೇಲ್ಗೆ ಬಂದಿರತಕ್ಕಂಥ ಒ ಟಿ ಪಿಗಳನ್ನು ಇವೆರಡರಲ್ಲಿ ಫಿಲ್ಅಪ್ ಮಾಡಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಬೇಕು. ಆ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ ಓಕೆ ಕೊಟ್ಟ ಮೇಲೆ ನಿಮಗೆ ನಿಮ್ಮ ಸ್ಕೂಲ್ ಡೀಟೇಲ್ಸ್ ಎಲ್ಲ ಒಂದು ಪಾಪ್ಅಪ್ ಸ್ಕ್ರೀನ್ ಬರುತ್ತೆ, ಅದನ್ನು ನೀವು ಪ್ರಿಂಟ್ ತೊಗೋಬೇಕು. ನೆಕ್ಸ್ಟ್ ಅಂತ ಇಬ್ಬರು ವಿದ್ಯಾರ್ಥಿಗಳನ್ನು ನಾಮಿನೇಷನ್ ಮಾಡೋದು, ನಿಮ್ಮ ಅಪ್ಲಿಕೇಶನ್ ಐ ಡಿಯನ್ನು ಯೂಸ್ ಮಾಡಿಕೊಂಡು ನೀವು ನಾಮಿನೇಷನ್ನ ಫೈಲ್ ಮಾಡ್ಬೋದು. ಸೊ ಲೇಟೆಸ್ಟ್ ವಿಡಿಯೋಗಳಿಗಾಗಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ, ಶೈಕ್ಷಣಿಕ ಮತ್ತು ಮನೋರಂಜನೆ ವಿಡಿಯೋಗಳಿಗಾಗಿ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.